ಈ ನಮ್ಮಲ್ಲಿ ಈ ಆಕ್ಸಿಡೆಂಟಲ್ಲಿ ಹಿಟ್ ಅಂಡ್ ರನ್ ಅಂತೀವಿ, ಗುದ್ದು ಓಡೋಗೋದಂತ. ಈ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆಯವರ ಸುಪುತ್ರ ಪ್ರಿಯಾಂಕಾ ಖರ್ಗೆಯವ್ರದ್ದು ಆ ಥರ ಸ್ಪಿಟ್ ಅಂಡ್ ರನ್ ಅಂತ ಉಗಿದು ಓಡೋಗ್ಬಿಡೋದು. ಹಿಂದೆ ಬಿಟ್ಕಾಯ್ನು ಬಿಟ್ ಕಾಯ್ನು ಅಂತ ಹೇಳಿದರು. ಆಯ್ತಪ್ಪ ಬಿಟ್ ಕಾಯ್ನು ಯಾರು ದುಡ್ಡು ಕಳ್ಕೊಂಡವ್ರು ಯಾರಪ್ಪ, ಯಾರ ಅಕೌಂಟಿಗೆ ಹೋಗಿದೆ, ದಾಖಲೆ ಕೊಡಿ ಅಂತ ಕೇಳಿದರೆ ಓಡೋಗ್ಬಿಟ್ರೆ ಅಲ್ಲಿಂದ. ಈ ಬಂದರು ಪಿ ಎಸ್ ಐ ಏನು ಪರೀಕ್ಷೆಯಲ್ಲಿ ಹಗರಣ ನಡೆದಿದೆ, ಓ ಎಮ್ ಆರ್ ಶೀಟ್ಗಳನ್ನೆಲ್ಲ ಖಾಲಿ ಬಿಟ್ಟು ಆನಂತರ ತುಂಬಿಸಿದ್ದಾರೆ ಈ ಥರದ್ದೆಲ್ಲ ಆರೋಪ ಮಾಡಿದರು. ಏನೋ ನಮ್ಮ ಹತ್ರ ವಾಯ್ಸ್ ರೆಕಾರ್ಡಿಂಗ್ ಇದೆ ಅದು ಇದು ಅಂತ ಹೇಳಿದರು. ಆಯಿತು, ನೋಟಿಸ್ ಕೊಟ್ಟು ದಾಖಲೆ ಕೊಡಿ. ಯಾರೇ ಏನೇ ಹೇಳಿದ್ರು ಕೂಡ ಸಿ ಐ ಡಿ ಇರ್ಬೋದು ಅಥವಾ ಯಾರೇ ಇರ್ಬೋದು ಸಂಬಂಧಪಟ್ಟಾದ ತನಿಖಾ ಏಜೆನ್ಸಿಗಳಿರ್ಬೋದು, ನೋಟಿಸ್ ಕೊಟ್ಟು ನಿಮ್ಮ ಹತ್ರ ಯಾವ್ದಾರು ಸಾಕ್ಷ್ಯಾಧಾರಗಳಿದ್ದರೆ ಕೊಡಿ ಅಂತ ಹೇಳ್ತಾರೆ. ತನಿಖೆಗೆ ಸಹಕಾರ ಮಾಡಬೇಕು. ಇವರು ಆರೋಪ ಮಾಡಿರಲ್ಲ, ಆರೋಪದಲ್ಲಿ ಸತ್ಯಾಸತ್ಯತೆ ಇದೆ ಅಂತ ಸಾಬೀತು ಮಾಡ್ಬೇಕು ತಾನೇ. ಸುಮ್ಮನೆ ಇವ್ರದ್ದು ಬಿಟ್ಟು ಒಂದು ಆರೋಪ ಮಾಡೋದು, ಸಾಕ್ಷ್ಯ ಇಲ್ಲದಲ್ಲೇ ವಿನಾಕಾರಣವಾಗಿ ಪೊಳ್ಳು ಆರೋಪ ಮಾಡಿದ್ದಾರೆ ಅಂತ ಆಯ್ತಲ್ವ. ಈಗ ಅವ್ರದ್ರ ಸಾಕ್ಷ್ಯ ಇತ್ತು ಅಂತಾರೆ ಕೊಡಲಿ, ಅದು ಕೊಡೋದು ಬಿಟ್ಟು ಪಲಾಯನ ಯಾಕೆ ಮಾಡ್ತಿದ್ದಾರೆ? ಪಲಾಯನ ಯಾಕೆ ಮಾಡ್ತಾರೆ ಅಂತಂದರೆ ಪ್ರಿಯಾಂಕಾ ಖರ್ಗೆ ಇರೋದೇ ಉಗಿದು ಓಡೋಗೋಕ್ಕೆ ಹೊರತು ಅವ್ರ ಹತ್ರ ಯಾವ ಸ್ಟಫು ಇಲ್ಲ. ಅವರನ್ನು ನಾನು ಅದಕ್ಕೆ ಹಿಂದೆನೂ ಹೇಳಿದ್ದೀನಿ, ಅವ್ರನ್ನ ಭಾಳ ಸೀರಿಯಸ್ಸಾಗಿ ತಗೊಳಕ್ಕೆ ಹೋಗ್ಬೇಡಿ. ಅವ್ರು ಬರೀ ಹೇಳಿಕೆ ವೀರನೇ ಹೊರತು ಅವ್ರ ಹತ್ರ ಯಾವುದೇ ಸಾಕ್ಷ್ಯಾಧಾರಗಳು ಎಂಥದ್ದು ವಿಚಾರ ಇಲ್ಲ.